ಇದು ಧನಿಯಾ ಬೀಜದ ಕತೆ. ಕಪ್ಪು ಧನಿಯಾ ಬೀಜ. ಪೋಸ್ಟ್ ಪೋಸ್ಟ್ ಇಲ್ಲೇ ತಗೊಂಡಿದ್ದಾಗಿತ್ತು. ಹಲೋ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಮಂಗಳವಾರ. ನಾನಿಲ್ಲಿ ಬೆಳಿಗ್ಗೆನೆ ಮೆಹಂದಿನ ಕಲಿಸಿಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ಮೆಹಂದಿನ ಕಲಿಸಿದ್ರೆ ಬೆಳಿಗ್ಗೆ ಹಚ್ಕೊಳ್ಬಹುದಿತ್ತು. ನಿನ್ನೆ ಸ್ವಲ್ಪ ಪ್ಲಾನ್ ಮಾಡಿದ್ದೆ, ಇವತ್ತು ಬೆಳಿಗ್ಗೆನೆ ಆಚೆ ಹೋಗ್ಬೇಕು ಅಂತ, ಪ್ಲಾನ್ ಎಲ್ಲ ಕ್ಯಾನ್ಸಲ್ ಆಯ್ತು. ಹಾಗಾಗಿ ಮೆಹಂದಿ ಕಲಿಸ್ತಾ ಇದ್ದೀನಿ. ನಾನು ಮೊದಲಿಗೆ ಟೀ ಡಿಕಾಕ್ಷನ್ ಮಾಡಿಟ್ಕೊಂಡಿರ್ತೀನಿ. ತಣ್ಣಗಾಗ್ತಾ ಇದ್ದ ಹಾಗಲೇ ಮೆಹಂದಿ ಪೌಡರು, ಹಾಗೆಯೇ ಭೃಂಗರಾಜ್ ಪೌಡರು, ಅದ್ರ ಜೊತೆ ಸ್ವಲ್ಪ ಆಮ್ಲ ಪೌಡರ್ ಕೂಡ ಸೇರಿಸ್ತೀನಿ. ಹಾಗೆಯೇ ಕಾಫಿ ಪೌಡರ್, ಇನ್ನು ಇದ್ರ ಜೊತೆ ಸ್ವಲ್ಪ ಮೊಸರು, ಇಷ್ಟನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಓವರ್ ನೈಟ್ ಇಟ್ಟರೆ ತುಂಬ ಚಂದ ಕಲರ್ ಬರುತ್ತೆ. ಇವತ್ತು ನಾನು ಬೆಳಿಗ್ಗೆನೆ ಮೆಹಂದಿನ ಕಲಸಿಡ್ತಾ ಇದ್ದೀನಿ, ಸಂಜೆ ಅಪ್ಲೈ ಮಾಡಿಕೊಂಡ್ರೆ ಆಯಿತು ಅಂತ. ಮೆಹಂದಿ ಕಲಸಿ ಆಗ್ತಾ ಇದ್ದಾಗಲೇ ಜೋರಾಗಿ ಸೌಂಡ್ ಬರ್ತಾ ಇತ್ತು ಹೊರಗಡೆ. ಹಾಗೆ ಏನು ಸೌಂಡು ಅಂತ ನೋಡುವ ಅಂತ ಹೊರಗಡೆ ಹೋದರೆ ಮರದ ಮೇಲೆ ಮಂಗ ಕೂತ್ಕೊಂಡಿತ್ತು. ಅದು ಹಾರತ್ತಲ್ವಾ, ಅವಾಗ ಸೌಂಡ್ ಬರ್ತದೆ. ಸುಮಾರು ಒಂದು ಮೂರ್ನಾಲ್ಕು ಮಂಗ ಬಂದಿತ್ತು. ಮಂಗ ಇತ್ತೀಚೆಗೆ ಒಂದು ಘಟನೆ ಮಾಡಿ ನನಗೆ ಭಯ ತರಿಸಿದೆ. ಹಾಗಾಗಿ ನಾನು ಮಂಗ ಬರ್ತಾ ಇದ್ದಾಗಲೇ ಮನೆ ಡೋರೆಲ್ಲ ಹಾಕೊಂಡು ಬಿಡ್ತೀನಿ, ಕಿಟಕಿ ಎಲ್ಲ ಕ್ಲೋಸ್ ಮಾಡಿಬಿಡ್ತೀನಿ. ಸದ್ಯದಲ್ಲಿ ಔಟ್ಸೈಡ್ ಹೋದಾಗ ಒಂದು ಇನ್ಸಿಡೆಂಟ್ ಆಗಿತ್ತು, ನಾನು ಶೇರ್ ಮಾಡಿರಲಿಲ್ಲ ವ್ಲಾಗಲ್ಲಿ ಅದನ್ನು, ಹಾಗೆ ಶೇರ್ ಮಾಡೋದು ಇಲ್ಲ ಕೂಡ. ಇನ್ನು ನಾನು ಬೆಳಿಗ್ಗೆನೆ ರಾಗಿ ನೀರು ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಟಿದ್ದೆ. ಸ್ವಲ್ಪ ರಾಗಿ ನೀರು ಕುಡಿಯೋಣ ಅಂತ ರಾಗಿ ನೀರನ್ನು ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಈ ಬೇಸಿಗೆ ಕಾಲಕ್ಕೆ ಎಷ್ಟು ನೀರು ಕುಡಿದ್ರು ಕಡಿಮೆ ಅಲ್ವಾ? ಈ ಥರ ಎಲ್ಲ ಏನಾದರೂ ತಣ್ಣಗೆ ಮಾಡ್ಕೊಂಡು ಕುಡಿದ್ರೆ ಅಂದರೆ ನೀರು ಕುಡಿಯೋದಕ್ಕಿಂತ ಜಾಸ್ತಿನೇ ಹೋಗುತ್ತೆ. ನೀರಾದರೆ ಒಂದು ಅರ್ಧ ಲೋಟ ಕಾಲು ಲೋಟ ಕುಡಿದ್ಬಿಟ್ಟು ಹಾಗೆ ಇಡ್ತೀನಿ ನಾನು. ಈ ಥರ ರಾಗಿ ನೀರು ಅಥವಾ ಲಿಂಬು ಶರ್ಬತ್ ಎಲ್ಲ ಮಾಡಿದ್ರೆ ಕುಡಿತೀನಿ, ಒಂದು ಎರಡು ಟೈಮ್ ಫ್ರಿಡ್ಜಲ್ಲಿ ಇಟ್ಕೊಂಡು ಕುಡಿತೀನಿ. ಹಾಗೆ ಕಿಚನ್ಗೆ ಬಂದೆ ಅಡುಗೆ ಮಾಡಬೇಕು ಅಂತ, ನೋಡಿದ್ರೆ ದೇವ್ರ ಮೇಲೆ ಮಂಗ ಕೂತ್ಕೊಂಡಿದೆ. ಇದು ಪಕ್ಕದ ಮನೆಯವ್ರದ್ದು ದೇವ್ರ ಮನೆ. ಪಕ್ಕದ ಮನೆಯಲ್ಲಿ ಸೀತಾಫಲ ಮರ ಇದೆ, ಹಾಗೇನೆ ಬಾಳೆ ಎಲ್ಲ ಕೊನೆ ಹಾಕತ್ತಲ್ವಾ, ಅದನ್ನೆಲ್ಲ ತಿನ್ನೋದಕ್ಕೆ ಅಂತಾನೆ ಬರ್ತದೆ ಈ ಮಂಗ. ಎಷ್ಟು ಓಡಿಸಿದ್ರು ಹೋಗೋದೇ ಇಲ್ಲ. ಅಷ್ಟರಲ್ಲಿ ಮಾವ ಅವರು ಕಾಲ್ ಮಾಡಿದ್ರು ಇವತ್ತು ಮೀನ್ ತಂದು ಕೊಡ್ತೀನಿ ಅಂತ. ಹಾಗಾಗಿ ನಾನು ದುಡ್ಡು ತಗೊಂಡು ಹೋಗ್ತಾ ಇದ್ದೀನಿ ಕೆಳಗಡೆ. 100 ರೂಪಾಯಿ ಮೀನ್ ತರ್ರಿ ಸಾಕು ಅಂತ ಹೇಳಿದ್ದೆ, ಕಾಲ್ ಮಾಡಿದ್ರು ಅಂತ. ದುಡ್ಡು ಕೊಟ್ಬಿಟ್ಟು ಮೀನ್ ತಗೊಂಡ್ ಬರೋಣ ಅಂತ ಹೋದೆ ಕೆಳಗಡೆ. ಇದು ಧನಿಯಾ ಬೀಜದ ಕತೆ. ಹೊಸ ಧನಿಯಾ ಬೀಜ, ಕಪ್ಪು ಧನಿಯಾ ಬೀಜ. ಅವಾಗ್ಲಿ ನಾನು ಧನಿಯಾ ಬೀಜ ಹುರಿತಾ ಇದ್ದೆ ಅಲ್ವಾ, ಧನಿಯಾ ಬೀಜ ಹುರಿದ್ಬಿಟ್ಟು ಗ್ಯಾಸ್ ಸ್ಟೋವ್ ಅನ್ನ ಆಫ್ ಮಾಡಿದೀನಿ ಅಂತ ಅನ್ಕೊಂಡು ಕೆಳಗಡೆ ಹೋಗಿದ್ದೆ. ನೋಡಿದ್ರೆ ಫುಲ್ ಸೀದೋಗ್ಬಿಟ್ಟಿತ್ತು ಧನಿಯಾ ಬೀಜ. ಬೆಳಿಗ್ಗೆ ಸ್ನಾನ ಮುಗಿಸಿದ್ದೆ, ಒಂದ್ ಬಿನ್ಗೆ ನೀರ್ ತಂದ್ಕೊಳ್ತೀನಿ. ಆಮೇಲೆ ತಿಂಡಿ ಎಲ್ಲ ಆದ ನಂತರ ಇನ್ನ ಒಂದ್ ಬಿನ್ಗೆ ನೀರ್ ತಂದ್ಕೊಳ್ತೀನಿ. ನಾನು ಬೆಕ್ಕು ನೋಡಿ ಕುತ್ಕೊಂಡಿದ್ದೆ. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಈ ಬೆಕ್ಕು ರಾತ್ರಿ ಹೊತ್ತು ಎಲ್ಲಾದ್ರೂ ಕತ್ಲೆನಲ್ಲಿದ್ರೆ ಗೊತ್ತೇ ಆಗೋದಿಲ್ಲ ಅಂತ. ಫುಲ್ ಕಪ್ಪಗಿದೆ ಬೆಕ್ಕು. ಎರಡು ಬೆಕ್ಕು ಸೇರ್ಕೊಂಡು ಜಗಳ ಆಡ್ತಾ ಇತ್ತು, ಜಗಳ ಬಿಡಿಸಿದ್ದಾಯ್ತು. ಇವಾಗ ಒಂದೊಂದು ದಿಕ್ಕಿಗೆ ಹೋಗ್ತಾ ಇದೆ. 12:30 ಊಟಕ್ಕೆಲ್ಲ ರೆಡಿ ಮಾಡಿಟ್ಟೆ. ಇವಾಗ ಸ್ವಲ್ಪ ಹೊರಗಡೆ ಹೋಗ್ಲಿಕ್ಕಿದೆ, ಬೆನ್ನೆ ಹೋಗ್ಬರ್ವ ಅಂತ. ಹಾಗೆ ಒಂದು ಡ್ರೆಸ್ ಹಾಕೊಂಡು ತಲೆ ಬಾಚ್ಕೊಂಡಿದ್ದೀನಿ. ಇವತ್ತು ಮೆಹಂದಿ ಹಚ್ಕೊಳ್ಬೇಕು, ಮೆಹಂದಿನ ಕಲಸಿಟ್ಟಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಕೆಲಸ ಮೇಲೆ ಹೋಗ್ತಾ ಇರೋದು. ಎಲ್ಲಿಗೆ ಬಂದಿದ್ದಿ? ಪೋಸ್ಟ್ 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 ಆಫೀಸ್ ಪೋಸ್ಟ್ ಹಾಕೋದಕ್ಕೆ ಬಂದಿದ್ದೆ. ಪೋಸ್ಟ್ ಆಫೀಸ್ಗೆ ಹೋದ ಕೆಲಸ ಮುಗಿಸಿ ನಾವೆಲ್ತಿ ಬಜಾರ್ಗೆ ಬಂದಿದೀವಿ. ಭಟ್ಕಳ ಸರ್ಕಲ್ ಹತ್ರ ಇದೆ ಇದು. ಬಂದು ಒಂದು ಬ್ರಷ್ ಬೇಕಾಗಿತ್ತು ಬಟ್ಟೆ ತೊಳೆಯೋದು, ಹಾಗೆ ತಗೊಂಡಿದ್ದಾಯ್ತು. ಇನ್ನ ಇದು ಬಂದು ಗ್ಯಾಸ್ ಸಿಲಿಂಡರ್ ಇಡೋದು, ಸ್ಟೀಲಿಂದು. ನಮ್ಮ ಮನೆಯಲ್ಲಿ ಪ್ಲಾಸ್ಟಿಕ್ ಇತ್ತು, ಇಲ್ಲೇ ತಗೊಂಡಿದ್ದಾಗಿತ್ತು. ಒಂದು 3-4 ವರ್ಷ ಬಂತು, 4-5 ವರ್ಷನೇ ಬಂತು. ಇವಾಗ ಒಂದು ವೀಲ್ ಕಟ್ ಆಗಿದೆ ಅದ್ರದ್ದು, ಹಾಗಾಗಿ ನೋಡಿದೆ ಆ ಸ್ಟೀಲಿಂದು. ಇನ್ನ ಒಂದಿನ ತಗೊಂಡ್ರೆ ಆಯ್ತು ಅಂತ ಬಂದೆ. ನಾನು ಬೇರೆ ಜಾಸ್ತಿ ದುಡ್ಡು ತಗೊಂಡು ಹೋಗಿರ್ಲಿಲ್ಲ ಇವತ್ತು, ಹಾಗಾಗಿ ಇವಾಗ ಸೀದಾ ಮನೆಗೇನೆ. ಹಾಗೆ ಒಂದು ಕತ್ರಿ ಬೇಕಾಗಿತ್ತು, ಅದನ್ನು ಕೂಡ ಅಲ್ಲೇ ಖರೀದಿ ಮಾಡಿದ್ದಾಯ್ತು. ನಾನು ಮನೆಗೆ ಕತ್ರಿ ತರ್ತಾನೆ ಇರ್ತೀನಿ, ನನ್ನ ಮಗ ತಗೊಂಡು ಕೆಳಗಡೆ ಹೋಗ್ತಾನೆ ಇರ್ತಾನೆ, ಕಟಿಂಗ್ ಎಲ್ಲ
ಎಲ್ಲ ಮಾಡೋ ನೆನ್ಪಾಗಿದ ತಕ್ಷಣ ಪೇಪರ್ ಕಟಿಂಗ್ ಎಲ್ಲ ಮಾಡೋ ನೆನ್ಪಾಗ್ತದಲ್ವಾ, ಅವಾಗ ಬಂದು ಚಿಕ್ಕಮ್ಮ ಕತ್ರಿ ಕೊಡು ಅಂತ ತಗೊಂಡ್ ಹೋಗ್ತಾನೆ. ಆಮೇಲೆ ಎಲ್ ಹೋಗತ್ತೋ ಏನೋ, ಆಟಾಡಿ ಆಟಾಡಿ ಏನ್ ಮಾಡ್ತಾನೋ ಏನೋ. ಸಂಜೆ 7 ಗಂಟೆ, ಹಕ್ಕಿ ಕೂಗ್ತಾ ಇದೆ. ವಿಡಿಯೋ ನಲ್ಲಿ ರೆಕಾರ್ಡ್ ಆಗ್ತಾ ಇದೆಯೋ ಇಲ್ವೋ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮನೆಯವ್ರು ಇವಾಗ ತಾನೇ ಬಂದ್ರು, ಇವಾಗ ಹಾಲು ತಗೊಂಡ್ ಬಂದಿದ್ದಾರೆ. ಬೆಳಿಗ್ಗೆ ನಾನು ಇಲ್ಲಿ ಮನೆ ಹತ್ರ ಹಾಲು ತಗೊಂಡಿರ್ಲಿಲ್ಲ. ಏನಕ್ಕೆ ಅಂತಂದ್ರೆ ಚೇಂಜ್ ಇರ್ಲಿಲ್ಲ. ಅಂದ್ರೆ 24 ರೂಪಾಯಿ ಕೊಡ್ಬೇಕಲ್ವಾ, ಯಾವಾಗ್ಲೂ 4 ರೂಪಾಯಿ ಹುಡ್ಕೋದು ತುಂಬಾ ಕಷ್ಟ, ಕೆಲವೊಮ್ಮೆ ಕಾಯಿನ್ಸ್ ಇರೋದಿಲ್ಲ. ಹಾಗಾಗಿ ಇವತ್ತು ನೀವೇ ತರ್ರಿ ಅಂತ ಹೇಳಿದ್ದೆ. ದುಡ್ಡು ಕೊಟ್ರೆ ಅವರು ಚೇಂಜ್ ಕೊಡ್ತಾ ಇರೋದಿಲ್ಲ, ಮತ್ತೆ ಸುಮ್ಮನೆ ಏನಕ್ಕೆ ರಿಸ್ಕ್ ಅಂತ ಇವ್ರ ಹತ್ರ ತಗೊಂಡ್ ಬನ್ನಿ ಅಂತ ಹೇಳಿದ್ದೆ. ಇವಾಗ ಬಂದ್ರು. ನಿನ್ನೆದು ಸ್ವಲ್ಪ ಹಾಲು ಮಿಕ್ಕಿತ್ತು, ಅದ್ರಲ್ಲೇ ನಾನು ಟೀ ಕುಡ್ದೆ. ರೆಡಿ ಬೇಕಾ? 7 ಗಂಟೆ, ಅವ್ರಿಗೆ ಟೀ ಬೇಡವಂತೆ. ಇವಾಗ ಕುಡ್ದು ಮತ್ತೆ ಯಾವಾಗ ಊಟ ಮಾಡೋದು? ಇವಾಗ ಕಾರ್ ತೊಳೆಯೋದಕ್ಕೆ ಹೋಗ್ತಾರೆ. ನಾನು ಹಾಲು ಕಾಯಿಸ್ತಾ ನಿಂತಿದ್ದೆ. ಇವತ್ತು ನಾನು ಮೆಹಂದಿ ಹಚ್ಕೊಂಡಿದ್ದೆ ತಲೆಗೆ ಸಂಜೆ, ಹಾಗಾಗಿ ಮತ್ತೆ ಏನು ವ್ಲಾಗ್ ಮಾಡ್ಲೇ ಇಲ್ಲ. ಮೆಹಂದಿ ಹಚ್ಕೊಂಡು ಸ್ನಾನ ಎಲ್ಲ ಆಯ್ತು. ನನ್ಗೇನಂತಂದ್ರೆ ಇವಾಗ ತಲೆ ಕೂದಲು ಬರ್ತಾ ಇರೋದಲ್ಲ, ಚಿಕ್ಕ ಚಿಕ್ಕ ವೈಟ್ ಹೇರ್ಸ್ ಬರ್ತಾ ಇದೆ ಇಲ್ಲಿ ಫ್ರಂಟ್ ಅಲ್ಲಿ ಮಾತ್ರ. ಅದನ್ನ ಕವರ್ ಮಾಡೋದಕ್ಕೆ ಅಂತ ನಾನ್ ಮೆಹಂದಿ ಹಚ್ಕೊಳ್ಳೋದು. ಒಮ್ಮೆ ಇಂಡಿಗೋ ಪೌಡರ್ ಕೂಡ ಹಚ್ಚಿದ್ದೆ, ಮೆಹಂದಿ ಹಚ್ಚಿಬಿಟ್ಟು ಮಾರನೇ ದಿನ ಇಂಡಿಗೋ ಪೌಡರ್ ಹಚ್ಚಿದ್ದೆ. ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಅಂದ್ರೆ ತೀರಾ ಏನ್ ಜಾಸ್ತಿ ಇಲ್ಲ ಅಲ್ಲ, ಮತ್ತೆ ಏನು ಸುಮ್ಮನೆ ಇಂಡಿಗೋ ಪೌಡರ್ ಹಾಕೋದು ಅಂತ. ಇವಾಗ ಬರೀ ಮೆಹಂದಿ ಮಾತ್ರ ಹಾಕ್ತೀನಿ. ಎಲ್ಲಾದ್ರೂ ಫಂಕ್ಷನ್ಗೆಲ್ಲ ಹೋಗ್ಬೇಕು, ಮದ್ವೆಗೆಲ್ಲ ಹೋಗ್ಬೇಕು ಅಂತ ಟೈಮ್ ನಲ್ಲಿ ಮೆಹಂದಿ ಹಚ್ಕೊಂಡು ಮಾರನೇ ದಿನ ಇಂಡಿಗೋ ಪೌಡರ್ ಹಚ್ಕೊಳ್ಬಹುದು. ಇವಾಗೇನು ಕಾರ್ಯಕ್ರಮ ಎಲ್ಲ ಇಲ್ಲ, ಹಾಗಾಗಿ ಬರೀ ಮೆಹಂದಿ ಸಾಕಾಗತ್ತೆ. ಮೆಹಂದಿ ಹಚ್ಚಿಬಿಟ್ಟು ಸ್ನಾನ ಕೂಡ ಮಾಡಿದಾಯ್ತು. ಹಾಲು ಕಾಯಿಸ್ತಾ ನಿಂತಿದ್ದೀನಿ. ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನಮ್ಮನೆಯವರು ಸ್ವಲ್ಪ ಕಾರ್ ವಾಶ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ತೀರಾ ಧೂಳಾಗಿದೆ ಕಾರು, ಗಾಡಿ ಪಾರ್ಕಿಂಗ್ ಮಾಡೋದಕ್ಕೆ ಎಲ್ಲೂ ಸರಿಯಾಗಿ ವ್ಯವಸ್ಥೆ ಇಲ್ಲ ಅಲ್ವಾ. ಹಾಗಾಗಿ ಅಂದ್ರೆ ರೋಡ್ ಸೈಡ್ ಇರ್ತೀವಿ, ತೀರಾ ಧೂಳು. ಲಾಸ್ಟ್ ಟೈಮ್ ನಾನು ಮೀಶೋನಲ್ಲಿ ಒಂದು ಕುರ್ತಾ ಅಲ್ಲ ರೀ, ಹಾ ಕುರ್ತಾ ಎಡ್ವರ್ಟ್ ಆಗಿದ್ದು ಹೇಳೇ ಇಲ್ಲ. ಏನಂತಂದ್ರೆ ಕಾರ್ ವಾಶ್ ಮಾಡೋದು ಪೈಪ್ ತರಿಸಿದ್ರಲ್ಲ, ವೀವರ್ಸ್ ಒಬ್ರು ಹೇಳಿದ್ರು ಅಣ್ಣ ಹತ್ರ ಯೂಸ್ ಮಾಡ್ಬಿಟ್ಟು ಅದರ ರಿವ್ಯೂ. ಯಪ್ಪಾರಿ ಮಳೆ ಬಿಳ ನೋಡಿ, ಬರ್ತದೆ ನಮ್ಮ ಮನೆಗೆ ರಿವ ನಿಮಿಷ. ಹಾ, ಕಾರ್ ವಾಶ್ ಮಾಡೋದು ಪೈಪ್ ತರಿಸಿದ್ರಲ್ವಾ, ಅದ್ರದ್ದು ರಿವ್ಯೂ ಹೇಳಿ ಅಂತ ಹೇಳಿದ್ರು. ಏನಂತಂದ್ರೆ ಇಲ್ಲಿ ಅಲ್ಲಿ ಸ್ಪೀಡ್ ಆಗಿ ನೀರ್ ಬರ್ತಾ ಇಲ್ಲ ಅನ್ನೋದು, ವಾಟರ್ ಫೋರ್ಸ್ ಜಾಸ್ತಿ ಇಲ್ಲ ಇರಬಹುದು. ನಮ್ಮನೆಯವ್ರು ಹೇಳ್ತಾ ಇದಾರೆ ಓಕೆ ಓಕೆ ಅಂತ. ಅಲ್ಲಿ ಸಾರ್ವಜನಿಕನಲ್ಲಿ ಅಷ್ಟು ಫಾಸ್ಟ್ ಬರೋದಿಲ್ಲ ನೀರು, ಹಿಂಗ್ ಮಾಡಿದ್ರೆ ಇಲ್ಲೇ ಬೀಳ್ತದೆ ನೀರು, ಮುಂದೆ ಹೋಗೋದೇ ಇಲ್ಲ. ವೇಸ್ಟ್ ಪೈಪ್ ತಗೊಂಡು ಸ್ವಲ್ಪ ಬೇಜಾರಾಯ್ತು. ಇರ್ಲಿ, ಅಮ್ಮ ಮನೆಗೆಲ್ಲ ಹೋದಾಗ ಯೂಸ್ ಆಗ್ಬಹುದು, ಅಲ್ಲಿ ಒಂದ್ಸಾರಿ ಟ್ರೈ ಮಾಡೋ. ಹೇಗೋ ಅಮ್ಮನ ಮನೆ ಅಂಗಳಕ್ಕೆ ಕಾರ್ ಹೋಗ್ತದಲ್ಲ ಆ ಕಡೆ ರೂಟ್ ಅಲ್ಲಿ ಹೋದ್ರೆ. ಎರಡು ಕುರ್ತಾ ಆರ್ಡರ್ ಹಾಕ್ಬಿಟ್ಟು ಒಂದಿನ ಎಡ್ವರ್ಟ್ ಆಗಿತ್ತು, ಮಳೆ ಹುಳ ತುಂಬಿಕೊಂಡಿದೆ. ಇವಾಗ ಬಾಗ್ಲ ಹಾಕ್ಲಿಲ್ಲ ಅಂತಂದ್ರೆ ಮನೆ ಒಳಗಡೆ ಎಲ್ಲ ಬರ್ತದೆ. ಮಳೆ ಹುಳ ಫುಲ್ ಬಂದಿತ್ತು ಈ ಬೀದಿ ಲೈಟ್ಗೆ, ಹಾಗೆ ಒಂದ್ ಕ್ಲಿಪಿಂಗ್ ತಗೊಂಡೆ. ಈ ಮಳೆ ಹುಳ ಬಂದಿದ್ದೇ ಬಂದಿದ್ದು, ಕರೆಂಟ್ ತೆಗ್ದಿದ್ದು ಇದುವರೆಗೂ ಕೊಟ್ಟೇ ಇಲ್ಲ ಕರೆಂಟ್. ರಾತ್ರಿ 10:00 ಆವಾಗ್ಲೇ ಕರೆಂಟ್ ತೆಗ್ದಿದ್ರು, 7:30 ಸುಮಾರು. 7:30 ತೆಗ್ದಿದ್ ಕರೆಂಟ್ ಅನ್ನ ಇದುವರೆಗೂ ಕೊಟ್ಟೇ ಇಲ್ಲ. ನೀರು ಟ್ಯಾಂಕಿಗೆ ನೀರು ಬೇರೆ ಏರಿಸ್ಲಿಲ್ಲ ನಾವಿವತ್ತು, ಇನ್ನ ಕರೆಂಟ್ ಕೊಟ್ಟಿಲ್ಲ. ಊಟ ಮುಗಿಸಿದಾಯ್ತು, ಏನ್ ಶೆಕೆ ಅಂತೀರಿ, ಸಿಕ್ಕಾಪಟ್ಟೆ ಶೆಕೆ, ಕುತ್ಕೊಳ್ಳೋದಕ್ ಆಗೋದಿಲ್ಲ, ಫ್ಯಾನ್ ಇಲ್ಲ ಅಂತಂದ್ರೆ. ಹಾಗೆ ವ್ಯೂವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು, ಇಷ್ಟೊಂದು ಶೆಕೆ ಬೀಳ್ತಾ ಇದೆ ಅಲ್ವಾ ವಿದ್ಯಾ ಅವರೇ, ಯಾಕೆ ಕೂಲರ್ ತೆಗ್ದಿಲ್ಲ ಅಂತ. ಇವಾಗ ಕೂಲರ್ ಬದ್ಲಿಗೆ ಟೇಬಲ್ ಫ್ಯಾನ್ ಇಡೋಣ ಅಂತ ಅನ್ಕೊಂಡಿದೀವಿ. ಏನಕ್ಕೆ ಅಂತ ಕೇಳೋದಾದ್ರೆ, ಕೂಲರು ಅಷ್ಟೊಂದು ತಣ್ಣಗೆ ಗಾಳಿ ಬೀಸ್ತಾ ಇಲ್ಲ ಅನ್ನೋದು ನನ್ಗೆ ಅನ್ಸ್ತಾ ಇದೆ. ಲಾಸ್ಟ್ ಇಯರ್ ಹಾಗೆ ಆಗಿತ್ತು, ಈ ಕೂಲರ್ ಹಚ್ಚಿದ್ರು ಸರಿ ಬಿಟ್ರು ಸರಿ ಅಂತ. ಅದೇನೋ ಗೊತ್ತಿಲ್ಲ, ಹೇಳ್ಕೊಳ್ಳುವಷ್ಟು ತೀರಾ ತಣ್ಣಗೆ ಗಾಳಿ ಬರೋದಿಲ್ಲ ಅಲ್ಲ ರೀ, ಹಂಗಾಗಿ ಇವರಿಗೆ ಕೂಲರ್ ತೆಗ್ದಿಲ್ಲ. ಮೇಂಟೆನೆನ್ಸ್ ಮಾಡ್ಬೇಕು, ಅದಕ್ಕೆ ನೀರು ಹಾಕುವಂತಹ ಆಪ್ಷನ್ ಇರುತ್ತೆ. ಕೋಲ್ಡ್ ನೀರೆಲ್ಲಾನು, ಈ ಕೋಲ್ಡ್ ನೀರೆಲ್ಲ ಹಾಕಿದಾಗ ಕ್ಲೀನಿಂಗ್ ಮಾಡ್ಬೇಕು, ಇಲ್ಲಾಂತಂದ್ರೆ ಸ್ಮೆಲ್ ಬರ್ತದೆ. ಮೇಂಟೆನೆನ್ಸ್ ಮಾಡ್ಬೇಕು ಅದನ್ನ.
ಏನಂತಂದ್ರೆ ನನ್ಗೆ ಅಂತಹ ಕೆಲ್ಸ ಎಲ್ಲ ಆಗ್ಬರೋದಿಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಬರೀ ಕೂಲರೇ ತೆಗಿಯೋದ್ ಬೇಡ ರೀ ಅಂತ ಹೇಳಿದೀನಿ. ನೋಡುವ, ಹೇಳ್ಕೊಳ್ಳುವಷ್ಟು ಶೆಕೆ ಇಲ್ಲ. ಇವತ್ ಕರೆಂಟ್ ಇಲ್ಲ ಅಲ್ವಾ, ಒಂದು 7:30 ಹೋಗಿದ್ದು. ಇನ್ವರ್ಟರ್ ಮೇಲೆ ಫ್ಯಾನ್ ಆಗತ್ತೆ ಇಲ್ಲ ಅಂತ ಅಲ್ಲ, ಆದ್ರೆ ನಾವು ಸ್ವಲ್ಪ ಸೇವ್ ಮಾಡ್ತೀವಿ. ಯಾಕೆ ಅಂತ ಕೇಳೋದಾದ್ರೆ, ಕೆಲವೊಂದ್ಸಾರಿ ಕರೆಂಟ್ ಈ ತರ ಎಲ್ಲ ತೆಗ್ದ್ರೆ ನಾಳೆ ಕೊಡ್ತಾರೆ ನಮ್ಗೆ, ಮೇನ್ ಅಂತಂದ್ರೆ ಲೈಟ್ ಬೇಕಾಗ್ತದೆ ಅಂತ ಅಲ್ವಾ, ಚಾರ್ಜಿಂಗ್ ಚಾರ್ಜಿಂಗ್ ಎಲ್ಲ ಬೇಕಾಗ್ತದೆ ಅಂತ. ಇವಾಗ ಲ್ಯಾಪ್ಟಾಪ್ ಬೇರೆ ಚಾರ್ಜ್ ಇಲ್ಲ, ನೋಡ್ಬೇಕು. ಎಡಿಟಿಂಗ್ ಇನ್ನ ಮುಗಿಲಿಲ್ಲ, ಇವತ್ತಿನ ವಿಡಿಯೋನಲ್ಲಿ ಜಾಸ್ತಿ ಏನು ಕೂಡ ರೆಕಾರ್ಡ್ ಮಾಡೋದಕ್ ಸಾಧ್ಯವಾಗ್ಲಿಲ್ಲ ಸ್ನೇಹಿತರೆ. ನಾಳೆಯಿಂದ ಖಂಡಿತ ಇಂಟ್ರೆಸ್ಟಿಂಗ್ ವ್ಲಾಗ್ ಮಾಡ್ತೀನಿ, ನಾಳೆ ದೇವಸ್ಥಾನಕ್ಕೆ ಹೋಗ್ಬೇಕು. ಇನ್ನ ನಾನು ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೇನಾದ್ರೂ ಯಾವ್ದಾದ್ರು ಟಾಪಿಕ್ ಮೇಲೆ ವ್ಲಾಗ್ ಅನ್ನ ನೋಡೋದಕ್ಕೆ ಇಷ್ಟಪಡ್ತಾ ಇದ್ದೀರಿ ಅಂತಂದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.